ಗಾಯ್ಸ್ ವೆಲ್ಕಮ್ ಫಾರ್ ವಿಕಿ ಚಾನಲ್. ಎಲ್ಲರೂ ಚೆನ್ನಾಗಿರ್ತೀನಿ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು ಮಾಡ್ತಿದ್ದೀನಿ. ನಮ್ಮ ಅಣ್ಣನ ಮನೇಲಿ ಬಂದಿದ್ದೆ. ಇಲ್ಲಿ ನಾಯಿ ಇದೆ, ಆಕಳಿದೆ, ಬೆಕ್ಕಿದೆ, ತೋಟ, ಗದ್ದೆ ಎಲ್ಲದನ್ನು ತೋರಿಸ್ತೀನಿ ಬನ್ನಿ. ಹಲೋ ಗಾಯ್ಸ್, ಈಗ ನಾನು ನಮ್ಮ ಅಣ್ಣನ ತೋಟಕ್ಕೆ ಬಂದಾಯ್ತು. ಇಲ್ಲಿ ಒಂದು ನೋಡಿದೆ, ತೋರಿಸ್ತೀನಿ ಹೇಗಿದೆ ಅಂತ. ಹಲೋ ಗಾಯ್ಸ್, ಇಲ್ಲಿ ನೋಡಿ ಭೂಮಿ ಅಡಿಗಿಂದ ನೀರು ಬರ್ತಾ ಇದೆ. ಇದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಮತ್ತಿದು ಅಂದರೆ ಗೊತ್ತಾಯ್ತಾ, ಭೂಮಿ ಅಡಿಗಿಂದ ಬರೀ ಮಳೆಗಾಲದಲ್ಲಿ ಮಾತ್ರ ಬರುತ್ತೆ. ಹಾಗೆ ಈ ನೀರು ನೋಡಿ ಎಷ್ಟು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ ಕ್ಲೀನಾಗಿದೆ ಗೊತ್ತಾ. ಇದು ಭೂಮಿ ಅಡಿ ಬಾವಿ ನೀರು ಥರನೇ. ನಾನು ಗೊತ್ತಾಯ್ತಾ, ಬಾವಿ ನೀರು ಅಷ್ಟೇ ಕ್ಲೀನ್ ಇರುತ್ತೆ ಅದನ್ನು ಇದೂ. ಹಾಗೆ ಇದು ಎಲ್ಲ ಟೈಮ್ ಬರೋಲ್ಲ, ಮಳೆಗಾಲದಲ್ಲಿ ಮಾತ್ರ ಬರುತ್ತೆ. ಹಾಗೆ ಫ್ರೆಂಡ್ಸು, ಅಲ್ಲಿ 3 ಇದೆ, ಟೋಟಲ್ 3 ಇದೆ ಫ್ರೆಂಡ್ಸ್ ಇದು, ಓಕೆನಾ. ಹಾಗೆ ಇಲ್ಲಿ ಮುಂದೆ ಹೋದಂಗೆ ನೋಡಿ, ಅಲ್ಲಿ ನಮ್ಮ ಮೇಲ್ಗಡೆನೇ ಇದಿದೆ. ಹಾಗೆ ನಾನು ಸ್ವಲ್ಪ ಮುಂದಕ್ಕೆ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ತಾಡ್ಪಾಲ್, ನಮ್ಮದು ಬ್ಲ್ಯಾಕ್ ಕಲರ್ ತಾಡ್ಪಾಲ್ ನೋಡಿ ಸ್ವಲ್ಪ. ಅದು ಯಾಕೆ ಹಾಕ್ತಾರೆ ಅಂದರೆ ಮಣ್ಣು ಕುಸಿಬಾರ್ದು ಅಂತ, ಓಕೆನಾ. ಈಗ ನೋಡಿ, ಇದು ನಮ್ಮ ಅಣ್ಣನ ತೋಟ. ಫುಲ್ ಇದಷ್ಟು ನಮ್ಮ ಅಣ್ಣನ ತೋಟನೇ. ಇಲ್ಲಿ ನೋಡಿ, ಇದಷ್ಟು ಕರೆಕ್ಟಾಗಿ ತೋರ್ಸೋಕೆ ಆಗ್ತಿಲ್ಲ, ಯಾಕಂದರೆ ಇದು ಗುಡ್ಡ ಎಲ್ಲ ಇದೆಯಲ್ಲ. ಗುಡ್ಡ ಅಂದರೆ ಮಣ್ಣೆಲ್ಲ ಇದೆಯಲ್ಲ, ಅದಕ್ಕೆ. ಅಲ್ಲೇ ನಮ್ಮ ಮನೆ ಇರೋದು, ಅಂದರೆ ಅಲ್ಲಿ ಮೇಲ್ಗಡೆ ಸ್ವಲ್ಪ ಮೇಲೆ. ಹಾಗೆ ನೋಡಿ, ಇದೆಲ್ಲ ನಮ್ಮ ಅಣ್ಣನ ತೋಟನೇ. ಈಗ ನಾನು ಅಲ್ಲಿ ಗದ್ದೆ ಕಡೆ ಬಂದೆ. ಇಲ್ಲಿ ಗಾಯ್ಸ್, ಈಗ ನೋಡಿ ಇಲ್ಲಿ ಬಂದಿದೆ. ಇಲ್ಲಿ ದೊಡ್ಡ ಶಂಕ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ನಾ ಇಲ್ಲಿ ಬಂದಿದ್ದೆ. ಇಲ್ಲಿ ಇದು ಕೊಡ್ಲಿದೆ, ಇಲ್ಲಿ ವಶೀಲ್ ಕೊಡ್ಲು ಅಂತ ಅಂತಾರೆ ಇದಕ್ಕೆ. ಹಾಗೆ ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಬಾಯ್. ಇಂಥದ್ದೇ ವೀಡಿಯೋ ತರ್ತಾ ಇರ್ತೀನಿ.